ಹಾಯ್ ಫ್ರೆಂಡ್ಸ್, ಅಮೇಝಿಂಗ್ ಹ್ಯಾಕ್ಸ್ ಇನ್ ಕನ್ನಡಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ರೆಮಿಡಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣಿಸ್ತಿರೋ ಬೆಲ್ ನೋಟಿಫಿಕೇಷನ್ ಐಕನ್ ಮೇಲೂ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಇವತ್ತು ನಾವು ಕೆಮ್ಮು ಅಥವಾ ಕಾಫ್ಗೆ ಮನೆಮದ್ದನ್ನ ನೋಡೋಣ. ಈ ಕಾಫ್ ಅನ್ನೋದು ಸಖತ್ತು ಹಿಂಸೆ ಕೊಡುತ್ತೆ ಫ್ರೆಂಡ್ಸ್. ಇದು ಸುಮಾರು ಕಾರಣಗಳಿಂದ ಆಗ್ಬೋದು. ಕೋಲ್ಡ್ ವೆದರ್ಗಾಗ್ಬೋದು, ಡಸ್ಟ್ ಅಲರ್ಜಿಗಾಗ್ಬೋದು, ಏರ್ ಪೊಲ್ಯೂಷನ್ಗಾಗ್ಬೋದು, ಸುಮಾರು ಕಾರಣಗಳಿಂದ ಆಗುತ್ತೆ ಫ್ರೆಂಡ್ಸ್. ಬಟ್ ಇದು ಒಂದು ಸತಿ ಬಂದರೆ ಹೋಗೋಕ್ಕೆ ತುಂಬ ದಿನ ತಗೊಳುತ್ತೆ. ಅಯ್ಯಪ್ಪ, ಇದು ಯಾವಾಗ ಹೋಗುತ್ತೋ ಅನಿಸುತ್ತೆ. ಎಷ್ಟೋ ಸತಿ ಕೆಮ್ಮಿ ಬೇರೆ ತಲೆನೋವು, ಜ್ವರ ಇದೆಲ್ಲನೂ ಬರುತ್ತೆ. ಒಂದೊಂದು ಸತಿ ರಾತ್ರಿ ಮಲಗೋಕ್ಕೂ ಬಿಡಲ್ಲ. ರಾತ್ರಿ ಎಲ್ಲ ಕೆಮ್ಮಿ ಸಾಕಾಗೋಗುತ್ತೆ. ಆದರೆ ನಿಮಗೆ ಇವತ್ತು ನಾನು ಒಂದು ಸಿಂಪಲ್ ರೆಮಿಡಿನ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ನೀವು ಇದನ್ನು ಮಧ್ಯರಾತ್ರಿಲೆದ್ದು ಮಾಡ್ಕೋಬೋದು. ಯಾಕೆಂದರೆ ಈ ಇಂಗ್ರೀಡಿಯೆಂಟ್ ನಿಮ್ಮ ಮನೇಲಿ ಯಾವಾಗಲೂ ಇದ್ದೇ ಇರುತ್ತೆ. ಅದೇನು ಅಂದರೆ ಶುಂಠಿ. ಹೌದು ಫ್ರೆಂಡ್ಸ್, ಒಂದು ಚಿಕ್ಕ ಇಂಚ್ ಶುಂಠಿ ತಗೋಬೇಕು ಫ್ರೆಂಡ್ಸ್. ಈ 1 ಇಂಚ್ ಶುಂಠಿದು ಸಿಪ್ಪೆ ನೀವು ತೆಕ್ಕೊಂಡು ಚೆನ್ನಾಗಿ ಗ್ರೇಟರಲ್ಲಿ ತುರ್ಕೋಬೇಕಾಗತ್ತೆ ಫ್ರೆಂಡ್ಸ್. ಈ ಶುಂಠಿಯಲ್ಲಿ ಆ್ಯಂಟಿ ಇನ್ಫ್ಲಮೇಟ್ರಿ ಪ್ರಾಪರ್ಟೀಸ್ ಇರೋದ್ರಿಂದ ಇದು ನಮ್ಮ ಕೆಮ್ಮನ್ನು ತಕ್ಷಣ ಅಂದರೆ ಇನ್ಸ್ಟೆಂಟಾಗಿ ತೆಗೆಯೋದ್ರಲ್ಲಿ ಹೆಲ್ಪ್ ಮಾಡುತ್ತೆ ಫ್ರೆಂಡ್ಸ್. ಹಾಗಾಗಿ ಶುಂಠಿನ ನಾವು ಎಲ್ಲ ಕಾಫ್ ರೆಮಿಡಿಯಲ್ಲೂ ಉಪಯೋಗಿಸಿರ್ತೀವಿ. ಇದೊಂಥರ ಹೋಮ್ ಮೇಡ್ ಕಾಫ್ ಸಿರಪ್ ಫ್ರೆಂಡ್ಸ್. ಇನ್ಸ್ಟೆಂಟಾಗಿ ನೀವು ಮಾಡ್ಕೋಬೋದು ಈಸಿಯಾಗಿ. ಇದನ್ನು ನೀವು ಚೆನ್ನಾಗಿ ತುರ್ಕೊಂಡಾದಮೇಲೆ ಫ್ರೆಂಡ್ಸ್, ಈ ಥರ ನೀವು ಇದ್ರದ್ದು ರಸನ ಎಕ್ಸ್ಟ್ರಾಕ್ಟ್ ಮಾಡಬೇಕಾಗತ್ತೆ ಫ್ರೆಂಡ್ಸ್. ನಾವು ಇದ್ರದ್ದು ಜ್ಯೂಸನ್ನ ಎಕ್ಸ್ಟ್ರಾಕ್ಟ್ ಮಾಡಬೇಕಾಗತ್ತೆ ಫ್ರೆಂಡ್ಸ್. ಹಾಗಾಗಿ ನಾವು ತುರ್ದಿಟ್ಕೊಂಡಿರೋದನ್ನು ಚೆನ್ನಾಗಿ ಹಿಂಡ್ಕೊಂಡು ಅದರ ರಸನ ಈ ಥರ ನಾವು ತೆಕ್ಕೋಬೇಕಾಗತ್ತೆ ಫ್ರೆಂಡ್ಸ್. ನಾನಿಲ್ಲಿ ಇದನ್ನು 1 ಸ್ಪೂನ್ ಬರುತ್ತೆ, 1 ಟೀ ಸ್ಪೂನ್ ರಸನ ಹೀಗೆ ಹಿಂಡ್ಕೋತಾ ಇದ್ದೀನಿ. ಚೆನ್ನಾಗಿ ನೀವು ಹಿಂಡ್ಕೋಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಈಗ ಇದು ರೆಡಿ ಆಗಿದೆ. ಆಲ್ಮೋಸ್ಟ್ 1 ಟೀ ಸ್ಪೂನ್ ಅಷ್ಟು. ನೆಕ್ಸ್ಟ್ ಫ್ರೆಂಡ್ಸ್, ಇದಕ್ಕೆ ನಾವು 1 ಟೀ ಸ್ಪೂನ್ ಜೇನುತುಪ್ಪನ ಸೇರಿಸ್ಕೋಬೇಕಾಗತ್ತೆ ಫ್ರೆಂಡ್ಸ್. ಜೇನುತುಪ್ಪದಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇರೋದ್ರಿಂದ ಅದು ನಿಮ್ಮ ಗಂಟ್ಲಲ್ಲಾಗೋ ಇರಿಟೇಷನ್ನೆಲ್ಲ ಕಿತ್ತಾಕಿ, ಅಂದರೆ ಗಂಟ್ಲಲ್ಲಾಗಿರೋ ಬ್ಯಾಕ್ಟೀರಿಯಾಸ್ನೆಲ್ಲನೂ ರಿಮೂವ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಫ್ರೆಂಡ್ಸ್. ಈಗ ಇವೆರಡನ್ನು ನೀವು ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಅದು ಸಿರಪ್ ಕನ್ಸಿಸ್ಟೆನ್ಸಿಯಲ್ಲಿ ಬರುತ್ತೆ ಫ್ರೆಂಡ್ಸ್. ಇದನ್ನು ನೀವು ದಿನದಲ್ಲಿ 3ರಿಂದ 4 ಸತಿ ತಗೋಬೇಕಾಗತ್ತೆ ಫ್ರೆಂಡ್ಸ್. ಆದರೆ ಇಲ್ಲಿ ಮುಖ್ಯವಾಗಿರೋ ವಿಷಯ ಏನಂದರೆ, ನೀವು ಇದನ್ನು ತಗೊಂಡಾದಮೇಲೆ ಅರ್ಧ ಗಂಟೆಗಳ ಕಾಲ ನೀರನ್ನ ಕುಡಿಯೋ ಹಾಗಿಲ್ಲ ಫ್ರೆಂಡ್ಸ್. ಹಾಗಾಗಿ ನೀವು ಇದನ್ನು ಕನ್ಸ್ಯೂಮ್ ಮಾಡಿದ್ಮೇಲೆ ಒಂದು 1/2 ಅವರ್ ವಾಟರ್ನ ಕುಡಿಯಬೇಡಿ ಫ್ರೆಂಡ್ಸ್. ಈ ರೆಮಿಡಿನ ನೀವು ಟ್ರೈ ಮಾಡೋದ್ರಿಂದ ಕಾಫು ಇನ್ಸ್ಟೆಂಟಾಗಿ ಹೋಗೋದ್ರ ಜೊತೆ ನಿಮ್ಮ ಗಂಟ್ಲಲ್ಲಾಗೋ ಇರಿಟೇಷನ್ ಕೂಡ ಹೋಗುತ್ತೆ ಫ್ರೆಂಡ್ಸ್. ಸೊ ಈ ರೆಮಿಡಿನ ಟ್ರೈ ಮಾಡಿ ಫ್ರೆಂಡ್ಸ್. ಟ್ರೈ ಮಾಡಿಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮಗೆ ಈ ರೆಮಿಡಿ ಹೇಗೆ ವರ್ಕ್ ಆಯಿತು ಅಂತ ಫ್ರೆಂಡ್ಸ್. ನಾನು ನಿಮ್ಮನ್ನ ನೆಕ್ಸ್ಟ್ ರೆಮಿಡಿಯಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನೀವೆಲ್ಲರೂ ಟೇಕ್ ಕೇರ್.